ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಟ್ಯಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಸ್ವರಾಜ್ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ ಸ್ವರಾಜ್ 734 FE. ಇದು ಓನ್ಲಿ ಇಂಜಿನ್ ಅಷ್ಟೇ ಮಾರಾಟಕ್ಕಿದೆ. ಈ ಗಾಡಿ ಮಾಡಲ್ 2015. ಇಂಜನ್ ವಿತ್ ಗೇರ್ ಬಾಕ್ಸ್ ಕಂಡೀಷನ್ ಇದೆ. ಗಾಡಿ ಓನರ್ ಫಸ್ಟ್ ಪಾರ್ಟಿ, ತಗೋನರ್ ಮಾತ್ರ ಸೆಕೆಂಡ್ ಪಾರ್ಟಿ ಆಗಿರ್ತಾರೆ. ಈ ಗಾಡಿ ಆದರೆ ಸೂಪರ್ ಕಂಡೀಷನಾಗಿದೆ ಅಂತಲೂ ಹೇಳ್ತವ್ರೆ ಫ್ರೆಂಡ್ಸ್. ಇದು ಡ್ರೈ ಏರಿಯಾದಾಗಾದರೆ ಯೂಸ್ ಆಗಿದ್ದು ಗಾಡಿ, ಇದು ನೀರಾವರಿಯಲ್ಲಿ ಪಟ್ಲಿ ಹೊಡೆದಲ್ಲಿದು ಗಾಡಿ ಆದರೆ ಅಂತ ಹೇಳ್ತವ್ರೆ. 4 ಟೈರ್ಸು ಗುಡ್ ಕಂಡೀಷ್ನಾಗೆ ಇದ್ದಾವೆ. ಈ ಗಾಡಿ ಲೊಕೇಶನ್ ದಾವಣಗೆರೆ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಪ್ರೈಸ್ 3,50,000 ಹೇಳ್ತಾರೆ. ನೀವು ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕ್ಕೋಗಬೇಡಿ, ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ಕಂಡೀಷನ್ ನೋಡ್ಕೊಂಡು ತೊಗೊಳ್ಳಿ. 3,15,000 ಹೇಳ್ತಾರೆ. ಇದು ಫಿಕ್ಸೆಡ್ ಪ್ರೈಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತವ್ರೆ. ಓನರ್ ನಂಬರ್ ಕೆಲ ಟೈಟ್ಲನ್ನ ಕೊಟ್ಟಿರ್ತಾರೆ. ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೋಗಬೇಡಿ. ಗಾಡಿ ಸೇಲ್ ಆಗಿತ್ತು ನಂಬರ್ ತೆಗೆದುಬಿಡ್ತು, ಗಾಡಿ ಸೇಲ್ ಅದ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲಾಗಿ ಇದೇ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.